ಇದು ಇವಾಗ ಇನ್ನು ಅದು ಅನ್ನಭಾಗ್ಯ ನಿಮ್ಗೆ ರೇಷನ್ ಕಾರ್ಡ್ ಮುಖಾಂತರ ಬರುತ್ತೆ. ಇವಾಗ ಗೃಹಜ್ಯೋತಿ ಇವತ್ತು June 18 ಅನೌನ್ಸ್ ಆಗ್ತಾ ಇದೆ, ಇವಾಗ ಆಗಬೇಕು. ಬಟ್ ಅಪ್ಲಿಕೇಶನ್ ಫಾರ್ಮ್ ಇನ್ನೂ ಬಂದಿಲ್ಲ. ಇಲ್ಲಿ ಕ್ಲಿಕ್ ಮಾಡಿದಿರೋದು ಇನ್ನೂ ಅಪ್ಲಿಕೇಶನ್ ಫಾರ್ಮ್ ಹೋಗ್ತಾ ಇಲ್ಲ. ಚೆಕ್ ಮಾಡಿದಾಗ ಮೊಬೈಲಲ್ಲಿ ಚೆಕ್ ಮಾಡಿದಾಗ ಸಿಸ್ಟಮಲ್ಲಿ ಇನ್ನೂ ಗೊತ್ತಿಲ್ಲ. ಬಟ್ ಗೃಹಲಕ್ಷ್ಮಿ ಯೋಜನೆ ಇನ್ನೂ ನೋಂದಣಿ ಪ್ರಕ್ರಿಯೆ ಸ್ಟಾರ್ಟ್ ಆಗಬೇಕು. ಇವತ್ತು June 18 ಗೃಹಜ್ಯೋತಿ ಯೋಜನೆಯ ನೋಂದಣಿ ಪ್ರಕ್ರಿಯೆ ಆಗಬೇಕಾಗಿದೆ. ಬಟ್ ಅದು ಇನ್ನೂ ನನಗೆ ಲಿಂಕಲ್ಲಿ ಕ್ಲಿಕ್ ಮಾಡಿದಾಗ ಆಗ್ತಾ ಇಲ್ಲ. ಬಟ್ ಇದೇನು ಸೇವಾ ಸಿಂಧ್ಯದಲ್ಲಿ ಇನ್ನೂ ಶೋ ಆಗ್ತಾ ಇಲ್ಲ ಇದು. ಬಟ್ ಇವಾಗ ಏನು ಕರ್ನಾಟಕ ಸರ್ಕಾರದಿಂದ ಏನು ಟ್ವೀಟ್ ಮಾಡಿದಾರಲ್ಲ CM ಕರ್ನಾಟಕದಿಂದ, ಅಲ್ಲಿ ಒಂದು ಪೇಜ್ ಕೊಟ್ಟಿದ್ದಾರೆ, ಇಮೇಜ್ ಕೊಟ್ಟಿದ್ದಾರೆ. ಆ ಇಮೇಜಲ್ಲಿ ಸ್ಕ್ಯಾನ್ ಮಾಡಿದಾಗ ಒಂದು ಕರ್ನಾಟಕ ಏನು ಸೇವಾ ಸಿಂಧು ಹಾಕ್ಸ್ ಅಂತ ಇದೆಲ್ಲ ಅದು ಇಲ್ಲಿ ಮೇಲೆ ತೋರಿಸ್ತಾ ಇದೆಯಲ್ಲ, ಇದು ಬರುತ್ತೆ ಇವಾಗ ಸೇವಾ ಸಿಂಧು ಹಾಕ್ಸ್ ಬಂದಾಗ. ಓಕೆನಾ, ಇದು ಅಲ್ಲಿ ತೋರಿಸ್ತಾ ಇರೋದು. ಬಟ್ ಈ ಗೃಹಜ್ಯೋತಿ ಯೋಜನೆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಬಟ್ ಈ ಒಂದು ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗ್ತಾ ಇಲ್ಲ. ಶಕ್ತಿ ಯೋಜನೆ ಕೂಡ ಇನ್ನೂ ಓಪನ್ ಆಗ್ತಾ ಇಲ್ಲ. ಇವಾಗ ಅದು ಇವತ್ತು 18 ಓಪನ್ ಆಗ್ಬೋದು, ಬಟ್ ಸರ್ವರ್ ಬ್ಯುಸಿಯಿಂದ ಬರ್ತಾ ಇಲ್ಲ. ಮೇ ಬಿ ಕಾದು ನೋಡೋಣ. ಇಲ್ಲಿ ಗೃಹಜ್ಯೋತಿ ಯೋಜನೆ ಹೋಗಿ ಒಂದು ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ, ಅಲ್ಲಿ ಹೋಗಿನೂ ಅಪ್ಲೈ ಮಾಡಬೇಕು ನಮ್ಮ ಅರ್ಜಿಯನ್ನು ಹಾಕಬೇಕು. ಅವಾಗ ಇಲ್ಲಿ ನೋಡಿ ಮುಖಪುಟ ಇದೆ, ಖಾತ್ರಿ ಯೋಜನೆಗಳ ಕುರಿತು ಚಿತ್ರ ಸಂಗ್ರಹ, ನಿಮ್ಮ ಅರ್ಜಿಯ ಸ್ಥಿತಿ ಅಂತೇಳಿರಿ, ಪುನರಾವರ್ತಿತ ಪ್ರಶ್ನೆಗಳು. ಖಾತ್ರಿ ಯೋಜನೆಗಳ ಕುರಿತು ಬಂದಾಗ ಗೃಹಜ್ಯೋತಿ ಯೋಜನೆ ಬಗ್ಗೆ ನೋಡೋಣಂತೆ. ಇಲ್ಲಿ ನೋಡಿ, ಗೃಹಜ್ಯೋತಿ ಯೋಜನೆ ಪ್ರತಿ ಮನೆಗೆ ಪ್ರತಿ ತಿಂಗಳು 200-200 ಅವರಿಗೆ ಉಚಿತ ವಿದ್ಯುತ್, ಸಾಮಾನ್ಯ ಮಾಹಿತಿ ಇದು. ಯೋಜನೆ ನಿಯಮಗಳು ಸರತ್ತು ನೋಡೋಣ. ಬಟ್ ಇವತ್ತು ಪ್ರಾರಂಭ ಆಗಬೇಕು. ಅರ್ಜಿ ಸಲ್ಲಿಸಲು ಕ್ಲಿಕ್ ಮಾಡಿ ಅರ್ಜಿ ಸ್ಥಿತಿಯನ್ನು ತಿಳಿಯಿರುತ್ತದೆ. ಯೋಜನೆ ಇದ್ದದ್ದು ಏನು ವಿದ್ಯುತ್ ಸಂಪರ್ಕಗಳಿಗೆ ಮಾತ್ರ ಹೋಗುತ್ತೆ, ವಾಣಿಜ್ಯ ಉದ್ದೇಶಗಳಿಗೆ ಇದು ಅಪ್ಲೈ ಆಗೋದಿಲ್ಲ. ಪ್ರತಿ ತಿಂಗಳ ಮೀಟರ್ ರೀಡಿಂಗ್ ಮಾಡಿದಾಗ ಒಂದು ಒಟ್ಟು ವಿದ್ಯುತ್ ಉಳಿತಾಯ ಪ್ರಮಾಣ ಬಿಲ್ಲಕ್ಕೆ ನಮೂದಿಸಲಾಗುವುದು. ಏನು ಗೃಹ ವಿದ್ಯುತ್ ಬಳಕೆದಾರನ ಅರ್ಹ ಮೊತ್ತವನ್ನು ಬಿಲ್ಲಲ್ಲಿ ಕಡಿತಗೊಳಿಸಿ ಉಳಿದ ಮೊತ್ತ ಗ್ರಾಹಕ ನೆಟ್ ಬಿಲ್ಲನ್ನು ಇಡಲು ಗ್ರಾಹಕ ನೆಟ್ ಬಿಲ್ಲನ್ನು ಪಾವತಿಸಬೇಕು. ಅರ್ಹ ಯೂನಿಟ್ ಮೊತ್ತಕ್ಕಿಂತ ಒಳಗೆ ಬಿಲ್ ಬಂದಲ್ಲ ಅಂಥ ಗ್ರಾಹಕರಿಗೆ ಶೂನ್ಯ ಬಿಲ್, 0 ಬಿಲ್ ಕೊಡ್ತಾರೆ. ಇವಾಗ ನೀವು ಏನು ಮಾಡಬೇಕಂದ್ರೆ ಕನೆಕ್ಷನ್ ID ಮತ್ತು ಅಕೌಂಟ್ ಐಡಿಯನ್ನು ಆಧಾರವಾಗಿ ಆಧಾರ್ಗೆ ಜೋಡಣೆ ಮಾಡಿ. ಪ್ರಸ್ತುತ ಚಾಲ್ತಿಯಲ್ಲಿ ಭಾಗ್ಯಜ್ಯೋತಿ, ಕುಟೀರ್ ಜ್ಯೋತಿ ಯೋಜನೆ, ಅಮೃತ್ ಜ್ಯೋತಿ ಯೋಜನೆಯ ಪನಗಳನ್ನು ಗೃಹಜ್ಯೋತಿ ಯೋಜನೆಯಡಿಯಲ್ಲಿ ಸೇರ್ಪಡಿಸಲಾಗಿದೆ. ಇಲ್ಲಿ 30/6/2023 ಅಂತ್ಯಕ್ಕೆ June 2023 ಇಲ್ಲಿ ಉಚಿತ ಬಳಸಿದ ವಿದ್ಯುತ್ ಪ್ರಮಾಣಕ್ಕೆ July 23 ವಿತರಿಸಿದ ಬಿಲ್ನ ಮೊತ್ತಕ್ಕೆ ಒಳಗೊಂಡಂತೆ ಬಾಕಿ ಇರುವ ವಿದ್ಯುತ್ ಶುಲ್ಕದ ಬಾಕಿ ಮೊತ್ತವನ್ನು 3 ಪಾವತಿಸಬೇಕು. ಇದು ಒಂದು ಎಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ನಿಯಮಗಳು ಇಲ್ಲಿರುವಂಥದ್ದು. ಅರ್ಜಿ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತಂದಿದ್ದಾರೆ. ಬಟ್ ಅದು ಇನ್ನೂ ಅಪ್ಲಿಕೇಶನ್ ಫಾರ್ಮ್ ಇನ್ನೂ ಏನೋ ಲೈವ್ ಬಂದಿಲ್ಲ ಅದು. ಬಟ್ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ, ಬಟ್ ಇನ್ನೂ ರೈಸ್ ಆಗಬೇಕು ಅದು. ಆವಾಗ ಮಾತ್ರ ನಮಗೆ ಒಂದು ಅಪ್ಲಿಕೇಶನ್ ಹೋಗಿ ಅಪ್ಲೈ ಮಾಡ್ಕೋಬೋದು. ಬಟ್ ಅದು ಇನ್ನೂ ಶೋ ಆಗ್ತಾ ಇಲ್ಲ. ಇಲ್ಲಿ ಗೃಹಲಕ್ಷ್ಮಿ ಬಗ್ಗೆ ನೋಡೋಣ ಬನ್ನಿ. ಸೇಮ್ ಇದು ಕೂಡ ಅಪ್ಲಿಕೇಶನ್ ಫಾರ್ಮ್ ಸ್ಟಾರ್ಟ್ ಆಗಬೇಕು. ಯಾರ್ಯಾರು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ವಿತರಿಸುವ ಅಂತ್ಯೋದಯ BPL ಕಾರ್ಡ್ ಪಡಿತರ ಚೀಟಿಗಳಲ್ಲಿ ಕುಟುಂಬದ ಯಜಮಾನಿ ಯಾರಿರ್ತಾರಲ್ಲ ಅವ್ರಿಗೆ 1000 ಬರುತ್ತೆ. ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಅವ. June 15 ಅರ್ಜಿ ಸಲ್ಲಿಸಬೇಕಾಗಿತ್ತು. ಬಟ್ ಅದು ಇನ್ನೂ ಪ್ರಾರಂಭ ಆಗಿಲ್ಲ, ಲೈವ್ ಬಂದಿಲ್ಲ.